नीट जेईई सीईटी परीक्षेयल्ली चिक्कोडिया केएलई स्वतंत्र पदवी पूर्व महाविद्यालय विद्यार्थिगळ साधने चिक्कोडिया केएलई स्वतंत्र पदवी पूर्व महाविद्यालय द्वितीय पीयूसी विज्ञान विद्यार्थिगळु नीट जेईई सीईटी परीक्षेयल्ली उत्तम साधने माडिद्दारे। ಕಾಲೇಜಿನ 13 ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯಲ್ಲಿ ಅರ್ಹತೆ ಪಡೆದುಕೊಂಡಿದ್ದು 720 ಅಂಕಗಳಿಗೆ ಪರೀಕ್ಷಿತ ನಲ್ವಾಡೆ 612, ವಿನಾಯಕ್ ಯಡೂರೆ 606, ರಾಘವೇಂದ್ರ ನಾಯಿಕ್ 573, ಸುಶಾಂತ್ ಬಾಳಿಕಾಯ್ 552, ಓಂಕಾರ್ ಕುಡ್ಚೆ 550, ಮಹಮ್ಮದ್ ಭಕ್ತಿಯಾರ್ ಪಟೇಲ್ 537, ಮಹಮ್ಮದ್ ಅಫೀಜ್ ಮುಜಾವರ್ 530, ವಿನೋದ್ ತೋರ್ಸೆ 518, ಜ್ಯೋತಿ ಡಂಗೆ 510, ಶ್ರೀನಿವಾಸ್ ಕೊಟಗಿ 500, ಪ್ರತೀಕ್ ಕುಂಬಾರ್ 484, ಸ್ವಪ್ನ ಕಾಗ್ಲೆ 446, ಪ್ರಜ್ವಲ್ ದೊಡ್ಮಣಿ 435 ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ಸಿಇಟಿ ಪರೀಕ್ಷೆಯಲ್ಲಿ ಪರೀಕ್ಷಿತ ನಲ್ವಾಡೆ 877, ರಿತಿಕಾ ಕಲ್ಯಾಣ್ ಶೆಟ್ಟಿ 1310, ವಿನಾಯಕ್ ಯಡೂರೆ 1426, ರಾಘವೇಂದ್ರ ನಾಯಿಕ್ 1491, ವಿನೋದ್ ತೋರ್ಸೆ 1600, ಶುಭಂ ಪೋದ್ದಾರ್ 1738, ಪ್ರತೀಕ್ ಕುಂಬಾರ್ 1852, ಸುಶಾಂತ್ ಬಾಳಿಕಾಯಿ 1861, ಜ್ಯೋತಿ ಡಂಗೆ 2379, ಮಹೇಶ್ ಜಾರಕಿಹೊಳಿ 4125, ಮೋಹನ್ ಜಾರಕಿಹೊಳಿ 4721ನೇ ರ್ಯಾಂಕ್ ಪಡೆದುಕೊಂಡಿದ್ದಾರೆ. ಜೆಇಇ ಮೆನ್ಸ್ ಪರೀಕ್ಷೆಯಲ್ಲಿ ರಿತಿಕಾ ಕಲ್ಯಾಣ್ ಶೆಟ್ಟಿ 95.6 ಹಾಗೂ ಪರೀಕ್ಷಿತ್ ನಲ್ವಾಡೆ 95.2% ಪಡೆದುಕೊಂಡಿದ್ದಾರೆ. ವಿದ್ಯಾರ್ಥಿಗಳ ಅಭಿನಂದನಾ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಕೆಎಲ್ಇ ಸಂಸ್ಥೆಯ ಅಜೀವ ಸದಸ್ಯರು ಹಾಗೂ ಚಿಕ್ಕೋಡಿಯ ಇಂಜಿನಿಯರಿಂಗ್ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಪ್ರಸಾದ್ ರಾಂಪುರೆ ಮಾತನಾಡಿ, ಈ ಕಾಲೇಜು ಗ್ರಾಮೀಣ ಭಾಗದಲ್ಲಿದ್ದರೂ ಸಹ ದೊಡ್ಡ ದೊಡ್ಡ ಸಿಟಿಗಳಲ್ಲಿರುವ ಕಾಲೇಜುಗಳಿಗಿಂತ ತುಂಬಾ ಒಳ್ಳೆಯ ವಾತಾವರಣ ಹೊಂದಿದ್ದು ವಿದ್ಯಾರ್ಥಿಗಳ ಸಾಧನೆಗೆ ಅನುಕೂಲಕರವಾಗಿದೆ. ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಾಧನೆ ಮಾಡುವ ಭರವಸೆ ಇದೆ ಎಂದು ಹೇಳಿದರು. Every day they are working to produce a better result. So third party is for the students. Of course they are working hard. Both sides support is there. So they produce the best marks. And now this part, so much responsibility is there on the students also. Those who got ranks. Because if you see the counseling, students are now running, second year students also. They don't know the what is NEET, what is JEE Mains, what they are trying. They are in big confusion. Just like Omkar Yadure suggested this Vinayak, so he got. Like that, every student, possibly 10 to our juniors and incoming seniors about these exams. So we have conducted so many exams, even lockdown period also, students know. So much more we expected, but this time it is enough. The professor told that it should be double and triple. We'll try our best definitely. Just it is only beginning, really it is beginning only. So for me it is top job. So previously another sir was working very good, all in total, you know, everybody's experience. The same thing I want to continue. So I need your support. Thank you. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಪ್ರಾಚಾರ್ಯರಾದ ಶ್ರೀ ವೆಂಕಟ್ ರೆಡ್ಡಿ, ವಿದ್ಯಾರ್ಥಿಗಳ ಈ ಸಾಧನೆಗೆ ಪಾಲಕರ ಸಹಕಾರ ಹಾಗೂ ಪ್ರೇರಣೆ ಕಾರಣ. ನಮ್ಮ ಕಾಲೇಜಿನ ಪ್ರಾಧ್ಯಾಪಕರು ವಿದ್ಯಾರ್ಥಿಗಳ ಏಳ್ಗೆಗೆ ಹಗಲು ರಾತ್ರಿ ಶ್ರಮಪಟ್ಟಿದ್ದಾರೆ. ಜೊತೆಗೆ ಪ್ರಾಧ್ಯಾಪಕರ ಮಾರ್ಗದರ್ಶನದಂತೆ ವಿದ್ಯಾರ್ಥಿಗಳು ಸತತವಾಗಿ ಪ್ರಯತ್ನ ಮಾಡಿದ್ದಕ್ಕಾಗಿಯೇ ಈ ಪರೀಕ್ಷೆಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅರ್ಹತೆ ಪಡೆದಿದ್ದಾರೆ. With your new principal Reddy sir, I will assure you that really I appreciate your effort, not only your effort, the effort from the staff members. So I wholeheartedly congratulate all the students and all the staff members, the new principal, as well as I think lot of credit should go to Harinath Reddy also. He was there actually today morning, he has left. We wish he would have been there. And I will guarantee you, I have put quite a lot in the Barumath Kede, yes, score 3 and 600 man and the Tila. Okay, new other little college Cholo Idawe, but new others one the Hathamandi Kede, one the Cholo suggestions Kede, one the new medical name, others new your LRO in Mark Shikala, LRO medical. ವಿದ್ಯಾರ್ಥಿಗಳಾದ ಪರೀಕ್ಷಿತ್ ನಲ್ವಾಡೆ, ರಿತಿಕಾ ಕಲ್ಯಾಣ್ ಶೆಟ್ಟಿ, ಪ್ರತೀಕ್ ಕುಂಬಾರ್, ಮಹೇಶ್ ಜಾರಕಿಹೊಳಿ, ಪಾಲಕರಾದ ವಿಪಿ ಕುಂಬಾರ್, ಪ್ರತಾಪ್ ಯಡೂರೆ ಕಾಲೇಜಿನ ಬಗ್ಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡರು. Parents present over here and my dear friends.
want to speak few words of gratitude to all my teachers and former principal and the present principal. So firstly, I pay my gratitude to my parents, my mom and dad present over here. Because when everyone was screaming, NEET, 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 only they stood with me to study JEE. I might have not stood up to their expectation, but even then, their support and their help, it boosted confidence in me so that I can study well, I can do something achievable in KCET, and because of that, I got 1400 rank in CET engineering. Nextly, I would like to pay my gratitude to teachers. All the teachers present over here, they were throughout 2 years, they guided us, they supported us, they taught us in a very easy manner, and so that we can get what the actual concepts are, focusing more on concepts and questions. I thank all the teachers and principal sir, because even after the board exams, only they had made WhatsApp groups and they regularly conducted tests which increased our problem solving capacity to some level, and we were able to do good. Next, I would like to thank the coronavirus, because only because of it we got extra time to study. Amidst this pandemic, our GDP has fallen, job, many people have suffered job losses. We students are the only group who had got benefit from this. So I once again say thank you for everyone for constantly supporting and guiding throughout this journey. Thank you all. ವೇದಿಕೆಯಲ್ಲಿ ಉಪಸ್ಥಿತರಾದಂತಹ ವಿಜ್ಞಾನ ಬೇಂದರು, ನಮ್ಮ ಶಿಕ್ಷಕರು ಮತ್ತು ಎಲ್ಲ ಪಾಲಕರು ಮತ್ತು ನಮ್ಮ ಸ್ನೇಹಿತರು, ಈಗ ಎಲ್ಲರೂ ಅಚೀವ್ ಮಾಡಿದರು. ಅಚೀವ್ ಮಾಡಕ್ ಕಾರಣ ಮೇನ್ ಟೀಚರ್ಸ್, ನಮ್ಮ ಹಾರ್ಡ್ ವರ್ಕ್ ಮತ್ತು ನಮ್ಮ ಓದಿಗೆ ಕಾನ್ಸಂಟ್ರೇಷನ್, ಮತ್ತು ನಾವು ಹೆಂಗೆ ಟೈಮ್ ಅವ್ರಿಗೆ ಮಾಡ್ತೀವಿ ಅದು. ಮತ್ತು ನಾವು ಈಗ ಅಚೀವ್ ಮಾಡಕ್ಕೆ ಕಾರಣ ನಮ್ಮ ಹಾಸ್ಟೆಲ್, ನಮ್ಮ ಪ್ರಿನ್ಸಿಪಾಲ್ ಸರ್, ರೆಡ್ಡಿ ಸರ್, ನಮ್ಮ ಎಲ್ಲ ಸ್ಟಾಫ್ ಸರ್ಗಳು, ಮತ್ತು ಮೇನ್ ನಮ್ಮ ಸ್ಟಡಿ ವರ್ಕ್, ನಮ್ಮ ಸ್ಟಡಿ ವರ್ಕ್ ಎಲ್ಲ ಇರುವಂಥ ನಮ್ಮ ಲೆಕ್ಚರ್ಸ್ಗಳು ನಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ತಿರು, ಮತ್ತು ನಮ್ಮ ಏಟರ್ ಟಫ್ ಇತ್ತು ಎಲ್ಲ ಮತ್ತು ಅವರ ಹೇಳೆಲ್ಲ ಸಾಲ್ವ್ ಮಾಡ್ತಿರು. ಹೀಗಾಗಿ ನಾವೆಲ್ಲರೂ ಇದು ಮಾಡೋಕ್ಕೆ ಸಾಧ್ಯ ಆಗೈತಿ. ಇದಕ್ಕೆ ಮೇನ್ ಕ್ರೆಡಿಟ್ ನಮ್ಮ ಟೀಚರ್ಸ್ ಮತ್ತು ನಮ್ಮೆಲ್ಲ ಸರ್ಗಳು. ಥ್ಯಾಂಕ್ ಯು. ಯಾಕಂದರೆ ನಮ್ಮ ಮೊದಲನೆಯ ಮಗ ಓಂಕಾರ ಏಟರ್ ಕೂಡ ಇದೇ ಪಿ ಯು ಕಾಲೇಜಲ್ಲಿ 7 ವರ್ಷ ವ್ಯಾಸಂಗ ಮಾಡಿ ಈಗ ಆತನು ಕೂಡ ಮೆಡಿಕಲ್ ಸೀಟನ್ನು ಕೋಸಲನ್ನೇ ಪಡೆದಿದ್ದಾರೆ. ಈಗ ಅವರು ಹುಬ್ಬಳ್ಳಿಯಲ್ಲಿದ್ದಾರೆ, ಇಲ್ಲೇ ಬಂದಾರೆ ಅವರು ಕೂಡ. ಅದೇ ರೀತಿ ಈ ಸಲ ಎರಡನೇ ಮಗ ವಿನಾಯಕ ಪ್ರತಾಪ್ ಇವರು ಕೂಡ ಈ ಸಲ ನೀಟ್ನಲ್ಲಿ ಒಳ್ಳೆಯ ಮಾರ್ಕ್ಸ್ ತಗೊಂಡು ಮೆಡಿಕಲ್ ಸೀಟನ್ನು ಹಾಕಿಸಿದ್ದಾರೆ. ಹಾಗೂ ಶಿಕ್ಷಕ ಅವರನ್ನೋದ್ರ ಬಗ್ಗೆ ಹೇಳೋ ಎರಡು ಮಾತಿಲ್ಲ. ಯಾಕಂದರೆ ನಾನು ಎಲ್ಲ ಸಂಸ್ಥೆ ಅಂದರೆ ಹೇಳೋಕೆ ಹೋಗಲ್ಲ, ಎಲ್ಲ ಎಷ್ಟು ನಾವು ನಮ್ಮ ಸುತ್ತಮುತ್ತ ಎಲ್ಲ ಕಾಲೇಜುಗಳನ್ನು ನಾವು ನೋಡಿದ್ದೀವಿ. ಅಲ್ಲಿಗಿಂತ ಇಲ್ಲಿರ್ತಕ್ಕಂತಹ ನೀಟ್ ಹಾಗೂ CET ಏನೋ ಒಂದು ಕೋಚಿಂಗ್ ಕೊಡ್ತಾರಲ್ಲ ಅದು ಅತ್ಯಂತ ಮುಖ್ಯ. ಇವತ್ತು ಈ ಎಲ್ಲ ವಿದ್ಯಾರ್ಥಿಗಳು ಇಷ್ಟೊಂದು ಮಾಸ್ಟರ್ನ ತಗೊಂಡು ತಮ್ಮ ಜೀವನದ ಉದ್ದಕ್ಕೂ ನೆನೆಸುವಂಥ ಕಾರ್ಯವನ್ನು ಎಲ್ಲ ತಮ್ಮ ಶಿಕ್ಷಕ ಬಂದ ಹಾಗೂ ರೆಡ್ಡಿ ಸರ ಮೊದಲಿದ್ದರು, ಈಗ ನಾನೇ ಇದೇ ಸಲ ಸರ್ ಅವ್ರನ್ನ ನೋಡ್ತಾ ಇದ್ದೀನಿ. ಅವರು ಕೂಡ ಶಿಕ್ಷಕರ ಜೊತೆ ಎಲ್ಲಿ ನಾವು ಕೆಲವೊಂದು ಕಾಲೇಜುಗಳಲ್ಲಿ ನಾನು ಹೋಗಿದ್ದೀನಿ, ಅಲ್ಲಿ ನೋಡಿದ್ಮೇಲೆ ಪ್ರಿನ್ಸಿಪಾಲ್ ಸರ್ ಆಗಲಿ ಶಿಕ್ಷಕ ಅದನ್ನು ನಾವು ಭೇಟಿ ಆಗಬೇಕಾದ್ರೆ ಅಲ್ಲಿ ದೂರದಿಂದ ನಾವು ಮಾತಾಡ್ಬೇಕು. ಇಂಥ ಪರಿಸ್ಥಿತಿ ಇದ್ದರೂ ಕೂಡ ಈ ಕಾಲೇಜಿನಲ್ಲಿ ಯಾವೇ ಪೇರೆಂಟ್ಸ್ ಬರಲಿ, ಹುಡುಗರದ ಸಮಸ್ಯೆಗಳಿರಲಿ, ಅತ್ಯಂತ ಆತ್ಮೀಯವಾಗಿ ಮಾತಾಡಿ ಅವರ ಸಮಸ್ಯೆಗಳನ್ನು ಬಗೆಹರಿಸಿ ಒಳ್ಳೆಯ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಇಷ್ಟೆಲ್ಲ ವಿದ್ಯಾರ್ಥಿಗಳು ಇಷ್ಟೊಂದು ಸಾಧನೆ ಗೆಲ್ಲಬೇಕಾದ್ರೆ ಇದರ ಹಿಂದೆ ಕಾಣಬೇಕು ಅಂತ ಏನು ಅಂತಾರೆ, ಪರೋಕ್ಷವಾಗಿ ಮತ್ತು ಪರೋಕ್ಷವಾಗಿ ಎಲ್ಲ ಶಿಕ್ಷಕ ವೃಂದಕ್ಕೇ ಇದು ಸಲ್ಲಬೇಕು ಅಂತ ಹೇಳಿ. Their teaching system, maybe their personal care to the students. This college system is different from all the colleges. And after that, I felt that this college is best college among the Karnataka, among the all clusters.
innovative teaching method. So all the students now, they are feeling very happy who got the best ranks in the NEET, JEE and CET. ಇದ್ರ ಹಿಂದಿನ ಮತ್ತೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಗುಡ್ ರ್ಯಾಂಕ್ಸ್ ತಗೊಂಡ ಸ್ಟೂಡೆಂಟ್ಸ್ ಅಷ್ಟೇ ಈ ಕಾಲೇಜಿಂದ ಲಾಭ ಪಡೀಲಿಲ್ಲ. ಇಲ್ಲಿ ಯಾರು ಪಿ ಯು ಸ್ಟೂಡೆಂಟ್ಸ್ ಓದಿದಾರಲ್ಲ ಆ ವಿದ್ಯಾರ್ಥಿಗಳು ಕಾಂಪಿಟೇಷನ್ ಅನ್ನೋದು ಏನಿರ್ತದೆ ಅನ್ನೋ ವಿದ್ಯಾರ್ಥಿಗಳು ಎಲ್ಲ ಈಗ 270 ಸ್ಟೂಡೆಂಟ್ಸ್ ಬರ್ಗ್ ಓದಿದ್ರು ಆ 270 ಸ್ಟೂಡೆಂಟ್ಸ್ ಎಲ್ಲರೂ ಕಾಂಪಿಟೇಷನ್ ಅನ್ನೋದು ಏನೈತೆ ಅಂತ ತಿಳ್ಕೊಂಡ್ರು. ದೇ ಆರ್ ರೆಡಿ ಟು ಫೈಟ್ ಇನ್ ದರ್ ಲೈಫ್ ಅಗೇನ್ಸ್ಟ್ ಆಲ್ ದ ಎಕ್ಸಾಮ್ಸ್ ಆಫ್ ದೇ ಆರ್ ರೆಡಿ ಟು ಫೇಸ್ ಆಲ್ ದ ಎಕ್ಸಾಮ್ಸ್ ಇನ್ ದರ್ ಫ್ಯೂಚರ್ ಆಲ್ಸೋ. ಸೊ ದಿಸ್ ಆಲ್ ಒಂದು ಎಲ್ಲ ಒಂದು ಶ್ರೇಯಸ್ ಯಾರು ಹೋಗ್ತಾರಪ್ಪ ಅಂತಂದ್ರೆ ಈ ಒಂದು ಎಲ್ಲ ಕಾಲೇಜಿನ ಪ್ರಿನ್ಸಿಪಲ್ ಸರ್ಗೆ ಆಮೇಲೆ ಎಲ್ಲ ಫ್ಯಾಕಲ್ಟೀಸ್ಗೆ. ಐ ಆಮ್ ವೆರಿ ಒನ್ಸ್ ಅಗೇನ್ ಐ ಆಮ್ ಥ್ಯಾಂಕ್ಫುಲ್ ಟು ದ ಆಲ್ ದ ಫ್ಯಾಕಲ್ಟೀಸ್ ಅಂಡ್ ನ್ಯೂ ಪ್ರಿನ್ಸಿಪಲ್ ಆಲ್ಸೋ ಸರ್. ಆ್ಯಂಡ್ ಲಾಸ್ಟ್ಲಿ ಹಿಯರ್ ಐ ವಾಂಟ್ ಟು ಗಿವ್ ಗುಡ್ ಲಕ್ ಟು ದ ಆಲ್ ದ ಸ್ಟೂಡೆಂಟ್ಸ್ ಟು ಯುವರ್ ಬ್ರೈಟ್. ಉಪನ್ಯಾಸಕರಾದ ಶ್ರೀ ಸಂದೀಪ್ ಕೋಳಿ, ಶ್ರೀ ಸತೀಶ್ ಕುಮಾರ್ ನೂಲು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮವನ್ನು ಶ್ರೀಮತಿ ಗಂಗಾ ಅರ್ಭಾವಿ ನಿರೂಪಿಸಿದರು. ಈ ವಿದ್ಯಾರ್ಥಿಗಳಿಗೆ ಕೆಎಲ್ಇ ಸಂಸ್ಥೆಯ ಆಡಳಿತ ಮಂಡಳಿ, ಪ್ರಾಚಾರ್ಯರು, ಬೋಧಕ ಬೋಧಕೇತರ ಸಿಬ್ಬಂದಿ ಅಭಿನಂದಿಸಿದ್ದಾರೆ.